ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವೂ ಇದೆಯೇ? ಇಲ್ಲಿಗೆ ನನ್ನ ಹೆತ್ತ ತಾಯಿಯಾದ ಕುಂತಿದೇವಿಯ ಬರುವಳೆಂದು ಕೃಷ್ಣನೇ ಹೇಳಿದನು. ಆದರೆ ಎಲ್ಲಿ ನೋಡಿದರೂ ಮಾತೆಯ ದರ್ಶನವೇ ಆಗಲಿಲ್ಲವಲ್ಲ. ಏ ಭಗವಾನ್ ಭಾಸ್ಕರ, ಸೃಷ್ಟಿಯ ಜಗತ್ತನ್ನು ಮೊದಲಿನಿಂದಲೂ ಬೆಳಗುತ್ತಿರುವಿ. ನಾನು ಯಾವ ಭಾಗ್ಯವನ್ನು ಪಡೆಯಬೇಕೆಂದು ಇಲ್ಲಿಗೆ ಬಂದಿರುವೆನೋ ಆ ಭಾಗ್ಯವನ್ನು ನನಗೆ ಕರುಣಿಸಿ ನನ್ನ ಜೀವನ ಪ್ರತಭ್ರಷ್ಟವಾಗದಂತೆ ನೋಡಿಕೊಂಡು ಸದಾ ಧರ್ಮದ ದಾರಿಯಲ್ಲಿ ನಡೆಸುವ ಭಾರ ನಿನ್ನದೇ ದೇವ, ನಿನ್ನದು. ನಮೋ ನಮಸ್ತೆ ಕುಮುದ ಹರಿವರೇ ನಮೋ ನಮಸ್ತೆ ಕುಮುದ ಹರಿವರೇ ನೈಜ ರಶ್ಮಿಗಳಿಂ ವಿಶ್ವವನ್ನು ಬೆಳಗೋ ತೇಜಾವ ಪುಂಜಹರವಿಂದ ನೈಜ ರಶ್ಮಿಗಳಿಂ ವಿಶ್ವವನ್ನು ಬೆಳಗೋ ತೇಜಾವ ಪುಂಜಹರವಿಂದ ಸಪ್ತಾಶ್ವರತ ಮಹಾರು ಜಯ ಪ್ರಿಯಂ ಸಪ್ತಾಶ್ವರತ ಮಹಾರು ಜಯ ಪ್ರಿಯಂ ಶಾಶ್ವತ ಕಿರಣಗಳ ಸಾಸಿರ ಪಾದನೆ ಪಾಹಿ ಶಾಶ್ವತ ಕಿರಣಗಳ ಸಾಸಿರ ಪಾದನೆ ಪಾಹಿ
ಕರ್ಣ, ಕುಮಾರ, ಕರ್ಣ, ಯಾರು ತಾಯಿ ನೀನು? ನನ್ನ ಏಕಾಗ್ರತೆಯಿಂದ ಹೇಗೆ ಭಂಗಪಡಿಸಿದೆ? ಕುಮಾರ, ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಈ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲನೆಯದಾಗಿ ಪರಿಚಯಿಸಿದ ಸ್ತ್ರೀ ನಾನೇ ಕಂದ. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕುಮಾರ. ಏನು ಕುಂತಿದೇವಿ? ನನ್ನ ತಾಯಿ ಕುಂತಿದೇವಿ, ನನ್ನ ಪರಮವೈರಿ ಅರ್ಜುನನ ತಾಯಿ ಕುಂತಿದೇವಿ. ಅಮ್ಮ, ನೀನು ನನ್ನ ತಾಯಿ ಆದ ಮಾತ್ರಕ್ಕೆ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸುವೆಯಾ ತಾಯಿ? ಕರ್ಣ, ನಾನೇ ನಿನ್ನ ಹೆತ್ತ ತಾಯಿ, ನೀ ನನ್ನ ಜ್ಯೇಷ್ಠ ಪುತ್ರನು ಕರ್ಣ. ಅಮ್ಮ, ಹೆತ್ತವಳ ಪ್ರೀತಿಯ ಮಗನಾಗದೆ ಅವಳ ಹಕ್ಕರ ತೋಳ ತಕ್ಕೆಯಲ್ಲಿ ನಡೆಯುವ ಪುಣ್ಯ ವಿಶ್ವಾಸದಿಂದ ವಂಚಿತನಾದ ಈ ಪಾಪಿ ಕರ್ಣನಿಗೆ ಎಂದು ಕರುಣೆ ಇಟ್ಟು ದರ್ಶನವಿಟ್ಟೆಯಾ ತಾಯಿ? ಇದೋ ನಿನಗೆ ಸಾಷ್ಟಾಂಗ ನಮಸ್ಕಾರಗಳು. ಕೀರ್ತಿಶಾಲಿ ಆಗು ಕುಮಾರ, ಕೀರ್ತಿಶಾಲಿ ಆಗು. ಎಂತಹ ಕೀರ್ತಿ ಅಮ್ಮ ನನ್ನದು, ಎಂತಹ ಕೀರ್ತಿ ಅಮ್ಮ. ನದಿಯೊಳಗೆ ನೂಕಿದೆ ಮಾತೆಯೇ ಮಾತೆ, ನದಿಯೊಳಗೆ ನೂಕಿದೆ ಮಾತೆಯೇ ಮಾತೆ, ನದಿಯೊಳಗೆ ನೂಕಿದೆ. ಅಮ್ಮ ಜನನಿ, ಜನಿಸಿದ ಕ್ಷಣ ಕರುಣೆ ತೋರೆದು ಅಮ್ಮ, ಅಮ್ಮ ಜನನಿ, ಜನಿಸಿದ ಕ್ಷಣ ಕರುಣೆ ತೋರೆದು, ಜನಿಸಿದ ಕ್ಷಣ ಕರುಣೆ ತೋರೆದು, ಜಲದೊಳೆಗೆ ಹತ್ಯ ಗೈಯಲು ಜನಿಸಿದ ಕ್ಷಣ ಕರುಣೆ ತೋರೆದು, ಜಲದೊಳೆದು ಹತ್ಯಗೈಯಲು ಕಂದನೆನಿಸಿ ಅಂದು ನಿನಗೆ. ಅಮ್ಮ ಜನನೇ, ಕಂದನೆನಿಸಿ ಅಂದು ನಿನಗೆ ನಾನು ಕೈದ ಪರಾಧವೇನು. ಅಮ್ಮ, ಅಮ್ಮ, ನಾನು ಕೈದ ಪರಾಧವೇ. ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆ ಕೊಡು, ನದಿಯೊಳಗೆ ನೂಕಿದೆ. ಅಮ್ಮ, ಅಮ್ಮ ಜನನಿ,
ಎಂದು ಕಂಬನಿ ಕರೆದೇನು ಕರ್ಣ ನದಿಯೊಳ್ಳೆ ಹೋಗಿದೆ ಮಾತೆಯೇ ಮಮತೆ ನದಿಯೊಳ್ಳೆ ಹೋಗಿದೆ ಅಮ್ಮ ಅಮ್ಮ ಜನನಿ ಎಂತಹ ಕೀರ್ತಿಯಮ್ಮ ನನ್ನದು, ಎಂತಹ ಕೀರ್ತಿ! ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ದ್ರೋಹವಾದರೂ ಏನು ತಾಯಿ? ಕರ್ಣ ಕಾಡಿನಲ್ಲಿರುವ ಕ್ರೂರ ಮೃಗಗಳು ಕೂಡ ತಮ್ಮ ತಮ್ಮ ಮರಿಗಳನ್ನು ಬಹು ಬಹು ಪ್ರೀತಿಯಿಂದ ಸಾಕಿ ಸಲುಹು. ಆದರೆ ಮನುಷ್ಯ ಮಾತ್ರ ಆದ ನೀನು ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ದ್ರೋಹವಾದರೂ ಏನು ತಾಯಿ? ಕುಮಾರ ಅಲ್ಲಿಯ ಜಲಚರಗಳು ಈ ಪಾಪಿ ದೇಹವನ್ನು ತಿನ್ನದೇ ಆಗಿಬಿಟ್ಟವಲ್ಲ. ಅಮ್ಮ, ಪಾಂಡು ವಂಶದ ಮಹಾವೃಕ್ಷದಿಂದ ನನ್ನನ್ನು ಕಿತ್ತು ಬಿಸೂಟು ಅಪಮಾನ ಅಪನಿಂದನೆಗಳ ಸಮರ ಕೂಪಕ್ಕೆ ಏಕೆ ತಳ್ಳಿದೆ ತಾಯಿ? ಏಕಮ್ಮ, ಕರ್ಣಾರ್ಜುನರ ಮಧ್ಯೆ ಸೋದರ ಸಂಬಂಧವನ್ನು ಸೇರಿಸಬೇಕಾಗಿದ್ದ ನೀನು ನಮ್ಮಿಬ್ಬರ ಮಧ್ಯದಲ್ಲಿ ದ್ವೇಷದ ಕಮರಿಯನ್ನೇಕೆ ಸೃಷ್ಟಿಸಿದೆ ತಾಯಿ? ಕರ್ಣ ಏಕಮ್ಮ, ಈ ಜಗತ್ತೆಲ್ಲವೂ ಈನಾ ಸೂತ ಎಂದು ಜರಿದಾಡುತ್ತಿರುವಾಗ ನಿನ್ನ ಒಂದೇ ಒಂದು ಮಾತಿನಿಂದ ಎಲ್ಲವನ್ನೂ ಪರಿಹರಿಸಬಹುದಾಯಿತು ತಾಯಿ. ಏಕೆ ತಾಯಿ ಸುಮ್ಮನಾದೆ? ಏಕಮ್ಮ, ನನ್ನ ಪ್ರಶ್ನೆಗಳಿಗೆ ಉತ್ತರವಿಲ್ಲವೇ? ಹೋಗಲಿ ಬಿಡು ತಾಯಿ, ಹೋಗಲಿ ಬಿಡು. ನನ್ನ ಪ್ರಶ್ನೆಗಳು ಪ್ರಶ್ನೆಗಳಾಗಿಯೇ ಉಳಿಯಲಿ. ನೀನು ಎಷ್ಟೇ ಆದರೂ ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿ ಆಗುವೆನಮ್ಮ, ಪರಮ ಪಾಪಿ ಆಗುವೆನು. ಇಷ್ಟು ದಿವಸದ ಮೇಲಾದರೂ ಮಗನ ನೆನಪು ಬಂದಿತಲ್ಲ, ಕರುಣೆ ತೋರಿದೆಯಲ್ಲ. ಈ ನಿನ್ನ ಉಪಕಾರದ ಭಾರವನ್ನು ನಾನು ಯಾವ ಜನ್ಮದಲ್ಲಿ ತೀರಿಸಲೆ ತಾಯಿ? ಯಾವ ಜನ್ಮದಲ್ಲಿ ತೀರಿಸಲಿ? ಕಂದ ಕರ್ಣ ನಿನ ತಾಯಿ ನಾನೇನಯ್ಯ. ಹೇ ಜೀವ
ಪಡೆದೆನು ನಿನ್ನ ಮುನಿ ಮಂತ್ರದಿಂದ ಪಡೆದೆ ನಿನ್ನ ಲೋಕಪವಾದಕ್ಕೆ ನದಿಯಲ್ಲಿ ಸೇದೆನು ಲೋಕಪವಾದಕ್ಕೆ ನದಿಯಲ್ಲಿ ಸೇದೆನು ಕಣ್ಣೀರಿನ ಆರಾಧನೆ ಈ ಜೀವದ ಈ ವೇದನೆ ಕಣ್ಣೀರಿನ ಆರಾಧನೆ ಈ ಜೀವದ ಈ ವೇದನೆ ನಿನ್ನ ನೋಡಲೆಂದೇ ಮಾತಾಡಲೆಂದೇ ನಿನ್ನ ನೋಡಲೆಂದೇ ಮಾತಾಡಲೆಂದೇ ಪರಿತಪಿಸಿ ನಾ ಬಂದೆನು ಪರಿತಪಿಸಿ ನಾ ಬಂದೆನು ಕಂದ ಬಾಲ ನಿನ ತಾಯಿ ನಾನೇನಯ್ಯ ಈ ಜೀವ ನಿನ್ನದೇನಯ್ಯ. ಜನನಿ ನನ್ನ ತಾಯಿ ನೀನೇ ನಮ್ಮ ನಾನಿನ್ನ ಮಗನೇ ನಮ್ಮ ಅಮ್ಮ ಜನನಿ ನಿನ್ನ ಪ್ರಾಣನಾದೆ ನಮ್ಮ ಈ ಜೀವ ನಿನ್ನದೇ ನಮ್ಮ ನಿನ್ನ ನೋಡಲು ಮಾತಾಡಲು ಪರಿತಪಿಸಿ ನಾ ಬಂದೆನು ಅಮ್ಮ ಜನನಿ ಕುಮಾರ, ನೀನ್ ಈ ರೀತಿಯಾಗಿ ಮಾತನಾಡಬೇಡ ಕರ್ಣ. ನಾನೀಗಾಗಲೇ ಸಾಕಷ್ಟು ನೊಂದು ಹೋಗಿದ್ದೇನೆ. ಪುನಃ ನಿನ್ನ ಮಾತುಗಳು ನನ್ನ ಹೃದಯಕ್ಕೆ ಶೂಲದಂತೆ ಎರಿಯುವ ಅಮ್ಮ ಬಾಲ್ಯದಲ್ಲಿ ನಾನು ನಿನ್ನ ವಿಚಾರದಲ್ಲಿ ಅರಿಯದೇ ಮಾಡಿದ ಒಂದೇ ಒಂದು ತಪ್ಪಿನಿಂದಾಗಿ ನಾನದನ್ನು ಯಾರ ಬಳಿಯಲ್ಲಿಯೂ ಹೇಳಲಾಗದೆ ನನ್ನ ಹೊಟ್ಟೆಯಲ್ಲೇ ಮುಚ್ಚಿಟ್ಟುಕೊಂಡು ಅದೆಷ್ಟು ಸಂಕಟ ಪಟ್ಟೆನೆಂದು ಆ ಪರಮೇಶ್ವರನಿಗೆ ಮಾತ್ರವೇ ಗೊತ್ತು. ಕರ್ಣ, ಇದುವರೆಗೂ ನೀನು ಬದುಕಿರುವೆ ಎನ್ನುವ ಸಮಾಚಾರವೇ ನನಗೆ ತಿಳಿದಿರಲಿಲ್ಲ ಕಂದ. ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿಯಿತು. ಕರ್ಣ, ಬಾಲ್ಯದಿಂದಲೂ ನೀನು ಅದೆಷ್ಟು ಕಷ್ಟಪಟ್ಟೆ ಕಂದ, ಅದೆಷ್ಟು ಅವಮಾನ ಹೊಂದಿದೆಯೋ ನಾ ಕಾಣೆ. ಆದರೆ ಅದೆಲ್ಲದಕ್ಕೂ ನಾನೇ ಅಲ್ಲವೇ ಕಾರಣಳು. ದಯಮಾಡು ದಯಮಾಡಿ ಪಾಪಿಯನ್ನು ಕ್ಷಮಿಸಿ ಬಿಡು ಕರ್ಣ, ನನ್ನನ್ನು ಕ್ಷಮಿಸಿ ಬಿಡು. ಬೇಡ ತಾಯಿ. ಅಮ್ಮ ನೀನು ಈ ರೀತಿ ಮಾತನಾಡುವುದು, ನೀನು ಈ ರೀತಿ ಅಮ್ಮ 5 ಜನ ನೀನು ಈ ರೀತಿ ಮಾತನಾಡುವುದು ಬಾಲಕ ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ, ಶ್ರೇಯಸ್ಕರವಲ್ಲ.
ನೀನು ಪಾಪಿ ಅಲ್ಲಮ್ಮ, ಪವಿತ್ರಳು. ಈ ನಿನ್ನ ಪಾದ ಪೂಜೆ ಮಾಡುತ್ತಿರುವರಲ್ಲ ಆ ಪಾಂಡವರಲ್ಲವೇ ಅಮ್ಮ ಅಂತರು ಸುಕೃತಿಶಾಲಿಗಳು. ಅಮ್ಮ, ಧರ್ಮರಾಯ, ನಿನ್ನ ಮಗನಾಗಿ ಜನಿಸಿ ನದಿಯ ಪಾಲಾದೆ. ನನ್ನ ಕರ್ಮವೇ ನನ್ನನ್ನು ನದಿಗೀಡು ಮಾಡಿತು. ನನ್ನ ಕರ್ಮವೇ ನನ್ನನ್ನು ಗುರು ಶಾಪದಿಂದ ಮಣಿಸಿತು. ನನ್ನ ಕರ್ಮವೇ ನನ್ನನ್ನು ಭೀಷ್ಮರ ಬುದ್ಧಿ ಮಾತನ್ನು ಮೀರಿಸಿತು. ನನ್ನ ಕರ್ಮವೇ ನನ್ನನ್ನು ಈ ಜಗದಿಂದ ಕುಲೆಗೇಡಿ ಎಂದು ಜರಿಸಿತು. ಅಮ್ಮ, ನೀನು ಮಹಾಶಕ್ತಿ. ಪಂಚ ಪಾಂಡವರ ಮಹಾಪುತ್ಥಳಿಗಳನ್ನು ಈ ಜಗತ್ತಿಗೆ ಪ್ರಕಟಿಸಿದ ವೀರ ಮಹಾತಾಯಿ. ಅಮ್ಮ, ಅಮ್ಮ, ನನ್ನದೊಂದು ಮಾತನ್ನು ನಡೆಸುವೆ ತಾಯಿ. ಅದೇನೆಂದು ಕೇಳು ಕರ್ಣ. ಸತ್ಯವಾಗಿ ನಡೆಸುವೆ ತಾಯಿ. ಸತ್ಯವಾಗಿ ನಡೆಸುವುದೇನೆಂದು ಕೇಳು. ಧರ್ಮರಾಯ, ಭೀಮ, ಅರ್ಜುನ, ನಕುಲ ಸಹದೇವಾದಿಗಳು ಹಾಲುಣಿಸಿ ತುತ್ತುಣಿಸಿ ಪವನದ ತೊಟ್ಟಿಲಲ್ಲಿ ಹಾಡಿಸಿದ ಈ ನಿನ್ನ ಕರಗಳಿಂದ ನನ್ನನ್ನೊಮ್ಮೆ ಒಂದು ಸಾರಿ ಆಡಿಸಿವೆಯಾ ತಾಯಿ? ಕರ್ಣ, ಇಲ್ಲ ತಾಯಿ, ಇಲ್ಲ. ಅಂತಹ ಅದೃಷ್ಟ ಈ ಪಾಪಿ ಕರ್ಣೆಯಲ್ಲಿ ಎಲ್ಲಿ ಬರೆಯಬೇಕು? ಬಿಡು ತಾಯಿ, ಬಿಡು. ಈ ನಿನ್ನ ಮನದ ವ್ಯಥೆಯನ್ನು ಬಿಡು. ವತ್ಸ, ಅಮ್ಮ, ಆದದ್ದಾಗಿ ಹೋಯ್ತು, ಅದೆಲ್ಲವನ್ನು ಮರೆತು ಬಿಡು. ಇನ್ನು ಮುಂದಾದರೂ ನಿನ್ನ ಸಹೋದರೊಡನೆ ಸೇರಿ ಸೌಖ್ಯವಾಗಿ ಬಾಳು. ವೈರಿಗಳಾದ ಕೌರವರೊಡನೆ ಸೇರಿ ಅವರಿಗೆ ಕೇಡನ್ನು ಬಗೆಯಬೇಡ. ಅವರಿಗೆ ಸೌಭ್ರಾತೃ ದಾನವನ್ನು ಮಾಡು ಕರ್ಣ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳುತ್ತಾಯಿ, ಆನಂದದಿಂದ ನಡೆಸಿಕೊಡುವೆ. ಆದರೆ ನಾನು ಜೀವಿಸಿರುವವರೆಗೂ ಆ ನನ್ನ ಕೌರವ ಸ್ವಾಮಿಯನ್ನು ದ್ರೋಹ ಮಾಡಲಾರೆ ತಾಯಿ. ಹಾಗಲ್ಲ ಕಂದ, ನಿನ್ನ ಹೆತ್ತ ತಾಯಿ ಆಗಿರುವ ನಾನು ಇದು ನಿನ್ನಲ್ಲಿ ಸೆರಗುಡ್ಡೆ ಭಿಕ್ಷೆ ಬಿಡುತ್ತಿರುವೆನು. ಪಾಂಡವರನ್ನು ಉಳಿಸು, ಅವರಲ್ಲಿ ವೈರವನ್ನು ಕಳೆ ಕರ್ಣ. ಅಮ್ಮ, ಅಮ್ಮ, ನೀನು ವೀರಮಾತಿ, ಮಹಾಶಕ್ತಿ. ನೀನೇ ಹೇಳು ತಾಯಿ. ಪೊರೆದಾತನು ನನ್ನನ್ನೇ ನಂಬಿ ಯುದ್ಧವನ್ನು ನೋಡಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ನಾನು ಆತನನ್ನು ತೊರೆದರೆ ಕೊಲೆ ಪಾತಕಿಗಿಂತಲೂ ಕಡೆ ಆಗುವುದಿಲ್ಲವೇ ಅಮ್ಮ? ಪೂರ್ವಜರು ನರಕಕ್ಕೆ ಬೀಳರೆ ಮುಂದೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಅಪಮಾನದಿಂದ ಶಪಿಸರೆ? ಅಮ್ಮ, ನೀನು ವೀರಮಾತೆ, ನೀನೇ ಹೇಳು ತಾಯಿ. ನೀನೇ ನನಗೆ ಹಿತಬೋಧನೆಯನ್ನು ಮಾಡು. ನಿಶ್ಚಯ ಕಂದ, ನಿನ್ನ ಮಾತುಗಳೆಲ್ಲವೂ ನಿಶ್ಚಯವೇ. ಕರ್ಣ, ಆ ಪಾಂಡವರು ನಿನ್ನ ಬೆನ್ನ ಹಿಂದೆ ಬಿದ್ದ ಸಹೋದರರಲ್ಲವೇ? ಅವರ ಯೋಗಕ್ಷೇಮವು ನಿನ್ನ ಯೋಗಕ್ಷೇಮವಲ್ಲವೇ ಕಂದ? ನೀವು 6 ಜನರು ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ಕಣ್ಣಾರೆ ಕಂಡು ಸಂತೋಷ ಪಡಬಾರದೆ ಕರ್ಣ? ಅಮ್ಮ, ನನ್ನ ಮಾತೃವಾದ ನೀನು ಮಾತೃಧರ್ಮವನ್ನೇ ಮರೆತು ಮಾತನಾಡುವೆ ತಾಯಿ. ಕರ್ಣ, ಅಮ್ಮ, ಇದುವರೆಗೂ ಸಾಮಾನ್ಯ ಮನುಷ್ಯನಿಗೂ ನಿರಾಯಾಸವಾಗಿ ದೊರಕದ ಮಾತೃ ಪ್ರೇಮವನ್ನೇ ಕೊಡದೆ ನಿರಾಕರಿಸಿದ ನೀನು ಈಗ ರಾಜ್ಯದ ಆಸೆಯನ್ನು ತೋರಿಸಿವೆಯಾ ತಾಯಿ? ಕರ್ಣ, ಅಮ್ಮ, ಎಳೆತನದಲ್ಲಿ ನೀನು ಚಿವುಟಿ ಬಿಸಾಯಿಟಿದ ಆ ಬಂಧು ಪ್ರೇಮದ ಸೊಸೆಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿದೆ ತಾಯಿ. ಅದು ಮತ್ತೆ ಚಿಗುರುವುದಿಲ್ಲ ತಾಯಿ, ಮತ್ತೆ ಚಿಗುರುವುದಿಲ್ಲ. ಇದುವರೆಗೂ ಸಹೋದರನ ಭಾವನೆ ನನ್ನಲ್ಲಿರಲಿಲ್ಲಮ್ಮ. ಇದರಲ್ಲಿ ನನ್ನ ತಪ್ಪೇನಿದೆ? ಅದು ಅಲ್ಲದೆ ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಕೃಷ್ಣನೇ ಹೇಳುತ್ತಿರುವಾಗ ಅವರ ಪ್ರಾಣಕ್ಕೆ ಭಯವೆಲ್ಲಿ ಹೋದ ತಾಯಿ? ಬಿಡು ತಾಯಿ, ನಿನ್ನ ಮನದ ವ್ಯಥೆಯನ್ನು ಬಿಡು. ಲೋಕೈಕ ವೀರನಾದ ನೀನು ಆ ದುರ್ಯೋಧನನು ನನ್ನ ಪಾಂಡವರಲ್ಲಿ ದ್ವೇಷವನ್ನಿಟ್ಟಿರುವಾಗ ಇನ್ನು ನಾನು ಭಯಪಡದೆ ಹಾಗೆ ಹೇಗೆ ಇರಲಿ ಕರ್ಣ? ಹೋಗಲಿ ಬಿಡು. ನಿನಗೆ ಅವರೊಂದಿಗೆ ಕೂಡಿ ಬಾಳುವ ಎಷ್ಟು ವಿಲವಾದರೂ ಸರಿಯೇ. ಕಡೆಯ ಪಕ್ಷ ಯುದ್ಧದಲ್ಲಿ ಪರೋನ್ಮುಖನಾಗಿ ಬಿಡು ಕರ್ಣ.
ಕರ್ಣನು ಅಂತಹ ನೀಚನಲ್ಲ ತಾಯಿ, ಅಂತಹ ನೀಚನಲ್ಲ. ಅಮ್ಮ, ಆತನಿಗೆ ನನ್ನ ಮೇಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆಯ ತಾಯಿ? ನನ್ನ ಬಾಹುಗಳಲ್ಲಿಯೂ ಬಲವಿರುವವರೆಗೂ, ನನ್ನ ದೇಹದ ನರನಾಡಿಗಳಲ್ಲಿಯೂ ಕೊನಹನಿಯ ರಕ್ತವಿರುವ ತನಕ ಆ ನನ್ನ ಕೌರವ ಸ್ವಾಮಿಗಾಗಿಯೇ ಮಣಿಯುವೆನು. ಅಮ್ಮ, ಆತನಿಗೆ ನನ್ನ ಮೇಲಿರುವ ವಿಶ್ವಾಸವನ್ನು ನೀನು ಏನು ಬಲ್ಲೆಯ ತಾಯಿ? ಈ ಜಗತ್ತೆಲ್ಲವೂ ಈ ನಾಸೂತ ಎಂದು ದೂಡಿಬಿಟ್ಟಿದ್ದಾಗ ಈ ರವಿಕುಮಾರನ ಭಾಗ್ಯಕ್ಕೆ ದೈವವಾಗಿ ರಕ್ಷಕನಾಗಿ ಬಂದು ಆಶ್ರಯವಿತ್ತ ಮಹಾಸ್ವಾಮಿ ಅಲ್ಲವೇ ಅಮ್ಮ? ಕರ್ಣ, ಅಮ್ಮ, ಈ ಜಗತ್ತೆಲ್ಲವೂ ಈ ಆಳಿಸುತ್ತಿರುವಾಗ ಈ ಕುಲಹೀನನನ್ನು ಬಾಚಿ ತಬ್ಬಿ ಹಾಲಂಗಿಸಿ ಅಂಗದೇಶದ ಅರಸು ಕುರು ಸಾಮ್ರಾಜ್ಯದ ಮಾಂಡಲಿಕನನ್ನಾಗಿ ಮಾಡಿ ಈ ಭರತ ಖಂಡದಲ್ಲಿ ಕರ್ಣನಿಗೊಂದು ವಿಶಿಷ್ಟ ಸ್ಥಾನಮಾನವನ್ನು ದೊರಕಿಸಿದ ಆ ನನ್ನ ಕೌರವ ಸ್ವಾಮಿಯನ್ನು ಹೇಗೆ ತಾನೇ ಮರೆಯಲಿ ತಾಯಿ? ಸರ್ವದ ಹಾಗಲಾರದು, ನಾನು ಪರಮುಖನ್ ಹಾಗಲಾರ ತಾಯಿ. ಹಾಗಾದ್ರೆ ಒಂದು ವೇಳೆ ಯುದ್ಧದಲ್ಲಿ ಪಾಂಡವರು ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ, ಅವರನ್ನು ಉಳಿಸಿಕೊಡು ಕರ್ಣ. ದಯಮಾಡಿ ಅವರನ್ನು ಉಳಿಸಿಕೊಡಪ್ಪ. ಆಗಬಹುದು ತಾಯಿ, ಆಗಬಹುದು. ಯಾರನ್ನು ಬೇಕಾದರೂ ಉಳಿಸುವೆನೋ, ಆದರೆ ಅರ್ಜುನನನ್ನು ಮಾತ್ರ ಉಳಿಸಲಾರೆ. ಹೌದು ತಾಯಿ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನವಿರುವುದು. ಕುಮಾರ, ನನ್ನಿಂದ ಅರ್ಜುನನೇ ಮೃತ ಹೊಂದಿದನು. ಅರ್ಜುನನಿಂದ ನಾನೇ ಮೃತ ಹೊಂದಿದನು. ನಿನಗೈದು ಜನ ಮಕ್ಕಳು ಉಳಿದೇ ಉಳಿಯುವರು, ಚಿಂತಿಸದಿರು ತಾಯಿ. ಏಕೆ ನನ್ನ ಅರ್ಜುನನ ಮೇಲೆ ನಿನಗೆ ಎಷ್ಟೊಂದು ದ್ವೇಷ ಕರ್ಣ? ಹೋಗಲಿ ಬಿಡು, ಇನ್ನು ನಾನು ನಿನ್ನನ್ನು ಹೆಚ್ಚಿಗೆ ತೊಂದರೆಗೊಳಿಸಲಾರೆ. ಕುಮಾರ, ಕಟ್ಟ ಕಡೆಯದಾಗಿ ನನ್ನ ತಾಯಿ ಒಂದೇ ಒಂದು ಮಾತನ್ನಾದರೂ ನಡೆಸಿಕೊಡುವೆಯಾ? ಅಮ್ಮ, ಕೇಳು ತಾಯಿ, ನಿನ್ನದೊಂದು ಮಾತನ್ನು ನಡೆಸಲಾರದಂತ ಕಡುಪಾಪಿ ಎಂದು ಭಾವಿಸಿರುವೆಯಾ? ಅಮ್ಮ, ಸತ್ಯವಾಗಿಯೂ ನಡೆಸಿಕೊಡುವೆಯಾ? ಅಮ್ಮ, ಸತ್ಯವಾಗಿಯೂ ನಡೆಸಿಕೊಡುವೆನು. ಅಮ್ಮ, ನುಡಿದುದನ್ನಡೆಸಲಾರದ ಕಡುಕೂಡನೆ ಈ ಕರ್ಣತೆ ಸೂರ್ಯಬಹುದು. ಅಮ್ಮ, ಬಿಡು ಬಿಡು ಚಿಂತೆಯನ್ನು ಮಾತೆಯೇ, ಬಿಡು ಬಿಡು ಚಿಂತೆಯನ್ನು ಮಾತೆಯೇ, ನಡೆಯುವೆನು ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ನಿನ್ನೀ ಪಾದ ಕಮಲದಾಣೆ ಜನನೇ. ಅಮ್ಮ, ನಿನ್ನದೊಂದು ಮಾತನ್ನು ನಡೆಸಿಕೊಡದಾರದ ಕಡು ಪಾಪಿ ಎಂದು ತಿಳಿದಿರುವೆಯ? ಕೇಳುತ್ತಾಯಿ, ಅದೇನೆಂದು ಕೇಳುತ್ತಾಯಿ, ಸಂತೋಷದಿಂದ ನಡೆಸಿಕೊಡುವೆನು. ಕುಮಾರ, ಆಯುಷ್ವಿದ್ದವರು ಎಲ್ಲಿಯಾದರೂ ಹೋಗಿ ಬದುಕಿಕೊಳ್ಳುವರು. ಹೆತ್ತ ಹೊಟ್ಟಿಗೆ ಅದೇ ಸಂತೋಷ. ಆದ್ರೆ ನೀನು ಮಾತ್ರ ಮುಂದೆ ಬರುವ ಯುದ್ಧದಲ್ಲಿ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಕಂದ, ಪುನಃ ತೊಡಬೇಡ. ಹೇ ಕೌರವೇಶ್ವರ, ಈಗ ನೀನು ಕೆಟ್ಟೆ, ಈಗ ನೀನು ಕೆಟ್ಟೆ. ಇಂದ್ರನು ಮೋಸದಿಂದ ನನ್ನ ಕವಚವನ್ನು ಅಪಹರಿಸಿದನು. ಅವನ ದುರಾದೃಷ್ಟಕ್ಕೆ ವಿದುರನು ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣನು ನನ್ನಲ್ಲಿ ಉತ್ಸಾಹಭರಿತನಾಗಿದ್ದ ಯುದ್ಧದವನ್ನೇ ಕಿತ್ತುಕೊಂಡು ಈಗ ಎತ್ತಮ್ಮನಾದರೂ ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನ ಪಡೆದಿರುವಳು. ಪಡೆಯಿಲಿ, ದೈವ ಕುಲ ಎಲ್ಲವೂ ಸಂಚರಿಸಿ ಮಾಡಲಿ. ನನ್ನೆರಡು ಬಾಹುಗಳಲ್ಲಿಯೂ ಬಲವಿರುವವು. ನನ್ನ ಸ್ವಾಮಿ ಹಿಚ್ಚಿಗೆ ಕಿಂಚಿಚ್ಚು ತುಚ್ಛನಾಗದೆ ಕೆಚ್ಚಿರುವ ತನಕ ಹೋರಾಡುವೆನು. ಉಳಿದಿದ್ದು ದೈವವಿಚ್ಚೆ.
ಕುಮಾರ ಅಮ್ಮ ಶ್ರೀಕೃಷ್ಣ ಕುಟಿಲೋ. ಅಮ್ಮ, ಕೃಷ್ಣನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಖಂಡಿತವಾಗಿಯೂ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ. ಕರ್ಣ, ನೀನಾಡುತ್ತಿರೋ ಮಾತುಗಳು ಯಾವ ಸಂದೇಹವೂ ಇಲ್ಲ ತಾನೆ ಕಂದ? ಇಲ್ಲ ತಾಯಿ, ಹೋಗಿ ಬಾ ತಾಯಿ. ಅಮ್ಮ, ಅಮ್ಮ, ಹೇಳು ಕರ್ಣ. ಅಮ್ಮ, ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ? ಅದೇನೆಂದು ಕೇಳು ಕಂದ. ಸತ್ಯವಾಗಿಯೂ ನಡೆಸುವೆ ತಾಯಿ. ಸತ್ಯವಾಗಿಯೂ ನಡೆಸಿಕೊಡುವೆ, ಅದೇನೆಂದು ಕೇಳು ಕರ್ಣ. ಅಮ್ಮ, ಈ ಯುದ್ಧ ಮುಗಿಯುವರು. ಅಮ್ಮ, ಎತ್ತ ತಾಯಿಯ ಪ್ರಥಮ ದರ್ಶನ. ಎತ್ತ ತಾಯಿಯ ಪ್ರಥಮ ದರ್ಶನವಿಂದಾಯಿತು. ಬಹುಶಃ ಇದೇ ಕೊನೆಯ ದರ್ಶನವೆಂದು ತೋರುತ್ತಿರುವುದು. ಆದ್ದರಿಂದ ಈ ಯುದ್ಧ ಮುಗಿಯುವವರೆಗೂ ನಾನು ನಿನ್ನ ಮಗನೆಂಬ ಯಾರಿಗೂ ಹೇಳಬೇಡ ತಾಯಿ. ಕರ್ಣ, ಅಮ್ಮ, ಯಾವ ಕಾರಣಕ್ಕಾಗಿ ಕಂದ? ನಾನೊಂದು ವೇಳೆ ಈ ಯುದ್ಧದಲ್ಲೇನಾರು ಮೃತ ಹೊಂದಿದರೆ ಕುಮಾರ, ಸತ್ಯಸಂಜನನಾದ ದುರ್ಯೋಧನನ ಕೈಯಿಂದಲೇ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರಾಧಿಕಾರಿಯನ್ನು ಮಾಡಿಸಬೇಕೆಂದು ಕೇಳಿಕೊಳ್ಳುವೆ ಅಂತ. ಯುಗದಿ ಕಾಣಲಾಹುದೇ ಅಮ್ಮ. ಅಮ್ಮ, ನಿನ್ನ ಮುಗವನ್ನು ಯುಗದಿ ಕಾಣಲಾಹುದೇ ಎಂದು ಬಗೆ ಬಗೆಯೊಳು ನೊಂದು ಬಗೆಯೊಳು ನೊಂದು ಕಣ್ಣೀರ ಕರೆ ಅಮ್ಮ ಜನನಿ. ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ. ಮಗನೇ, ಅಲ್ಲಿ ಬಾರಿಸೋಣ. ಮಗನೇ, ನಿನ್ನ ಮೊಗವನ್ನು ಯುಗದಿ ಕಾಣಲಾಹುದೇ. ಮಗನೇ, ನಿನ್ನ ಮೊಗವನ್ನು ಯುಗದಿ ಕಾಣಲಾಹುದೇ. ಬಗೆ ಬಗೆಯಲ್ಲಿ ನೊಂದು ಕಣ್ಣೀರ ಗರಿವೆ. ಬಗೆ ಬಗೆಯಲ್ಲಿ ನೊಂದು ಕಣ್ಣೀರ ಗರಿವೆ. ಮಗನೇ ಕಂದ, ಹೋಗಿ ಬರುವೆನೋ ಕಂದ, ಹೋಗಿ ಬರುವೆನೋ. ಹೋಗಿ ಬರುವೆಯ ಅಮ್ಮ, ಹೋಗಿ ಬರುವೆಯ ಅಮ್ಮ. ಹೋಗಿ ಬರುವೆನೋ ಕಂದ, ಹೋಗಿ ಬರುವೆನೋ. ಅಮ್ಮ, ಹೌದು, ತನ್ನ ಸ್ವಾರ್ಥತ್ವವನ್ನು ಪಡೆದುಕೊಂಡು ಹೊರಟೇ ಹೋದಳು. ಈ ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದವರು ಬದುಕಿದ್ದರೂ ವ್ಯರ್ಥ. ಹೇ ವಿಧಿ, ವಿಧಾತನ ನಾಟಕ ಬಲ್ಲವರ ಮಾನವ ಜೀವ ಎಲ್ಲ ಮಾಯೇ ಮಾಯಾ
ನನ್ನ ಜಗದೇ ವಿಧಿಗೈದ ಮೋಸದಿಂದ ಹೇ ವಿಧಿ ಎನ್ನಯ ಬಾಳು ಕಣ್ಣೀರು ಜಗದಿ ಪಾಲಿಪರಾರೋ ದೀನನ ದಯದೆ ಎನ್ನಯ ಬಾಳು ಕಣ್ಣೀರು ಜಗದಿ ಪಾಲಿಪರಾರೋ ದೀನನ ದಯದಿ ಕೊನೆಗಾಣಿಸಯ್ಯ ಕರ್ಮದ ಬಂಧನ ಕೊನೆಗಾಣಿಸಯ್ಯ ಕರ್ಮದ ಬಂಧನ ದಾರಿಯ ಕಾಣದೆ ಅಂದನ ತಿರಲಾರೆ ದಾರಿಯ ಕಾಣದೆ ಅಂದನ ತಿರಲಾರೆ ಗತಿ ನನ್ನ ಜಗದೇ ವಿಧಿಗೈದ ಮೋಸದಿಂದ ಗತಿ ನನ್ನ ಜಗದೇ ವಿಧಿಯೇ ವಿಧಿಯೇ ವಾಸುದೇವ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ಯೋಧರನ್ನೊಂದು ಸಾರಿ ತೋರಿಸು. ದುರ್ಯೋಧನ ಹಿತಕಾಂಕ್ಷಿಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ನನ್ನೊಡನೆ ಯುದ್ಧ ಮಾಡಲು ಕಾತರರಾಗಿರುವ ಕ್ಷತ್ರಿಯ ವೀರನೊಂದು ಸಾರಿ ತೋರಿಸು ವಾಸುದೇವ. ನಿನ್ನಿಚ್ಛೆ ಅರ್ಜುನ. ವಿಜಯ ಚವದೊಳ್ ವೀಕ್ಷಿಸೈ ಮೆರವಿ ಕಣ್ಣಭುವಿಯ ಪರಿಯ ವಿಜಯ. ಪಾರ್ಥ ಪರಮಾತ್ಮ, ವಿಜಯ ಚವದೊಳ್ ವೀಕ್ಷಿಸೈ ಮೆರವಿ ಕಣ್ಣಭುವಿಯ ಪರಿಯ ವಿಜಯ. ಪಾರ್ಥ ಪರಮಾತ್ಮ, ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೋಪಾಣು ಭಯಂಕರ. ಪಾರ್ಥ ಪರಮಾತ್ಮ, ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೋಪಾಣು ಭಯಂಕರ. ಮಹಾರಥಿಕ ಬಹುಪದಾದಿ ಪರಿವೃತ. ಪಾರ್ಥ ಪರಮಾತ್ಮ, ಮಹಾರಥಿಕ ಬಹುಪದಾದಿ ಪರಿವೃತ ಮಹತ್ಕಾರಿ ಪಟ ಸಮಕ್ರಾಂತ ವಿಜಯ. ಜವದೊಳ್ ವೀಕ್ಷಿಸೈ ಮೆರವಿ ಕಣ್ಣಭುವಿಯ ಪರಿಯ ವಿಜಯ. ಅಯುತ ದಿವಯುತ ಋಷಭ ತುರುಗ ಗಜ ಸಹಿತ ವಿಭವ ಮುದಿತ. ಪಾರ್ಥ ಪರಮಾತ್ಮ, ಅಯುತ ನಿವಯುತ ಋಷಭ ತುರುಗ ಗಜ ಸಹಿತ ವಿಭವ ಮುದಿತ. ದ್ರೋಹಿಣಿ ರೋಜಿ ಕುಲ ಮಹಾಪ್ತಿ ನಿಖಿಲ. ಪಾರ್ಥ ಪರಮಾತ್ಮ, ರೋಹಿಣಿ ರೋಜಿ ಕುಲ ಮಹಾಪ್ತಿ ನಿಖಿಲ. ಕೃಪ ಭರಿತ ಕುರು ವಿಜಯ ಭರಿ ಕಲಿತ. ಕೃಪಂ ಭರಿತ ಕುರು ವಿಜಯ ಭರಿ ಕಲಿತ ವಿಜಯ. ಜವದೊಳ್ ವೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ರಣಭುವಿಯ ಪರಿಯ ವಿಜಯ. ರಣಭುವಿಯ ಪರಿಯ ವಿಜಯ. ಪಾರ್ಥ ಪರಮಾತ್ಮ, ಇತ್ತ ನೋಡು,
ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಹುಲ್ಮಿಳಿತವಾದ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಇತ್ತ ನೋಡು. ಸ್ವರ್ಣಮಯವಾದ ಅಷ್ಟಾಶ್ವಶೋಭಿರಥದಲ್ಲಿ ಶ್ವೇತಾವಸನದಾರಿಗೆ ಕಂಗೊಳಿಸುತ್ತಿರುವ ಆ ಮಹಾಪುರುಷನೇ ಕೌರವ ಸೇನಾಧಿಪತಿ ಭೀಷ್ಮನು. ನರಗೋದಲಿನ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮಕುಟವು ಬೆಳಗುತ್ತಿರುವುದು. ಆತನು ನಿಮ್ಮ ಪೂಜ್ಯ ಪಿತಾಮಹನು, ಭಾರತ ವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸರ್ ಅಭಿನಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮನ್ ಕುರು ಪಿತಾಮಹ, ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಪರಮಾತ್ಮ, ಪಾರ್ಥ, ಇದೆಂತಹ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲನಾದರೆ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಪರಮಾತ್ಮ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆದ ಕೃಷ್ಣ, ಸಮರದಿ ಸೆಣಸಾಡೆನ. ಪರಮಾತ್ಮ, ಗಾಂಡೀವ ಸುಡುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ ಸುಡುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ ಸುಡುತ್ತಿದೆ ಕೈ ಕಾಲು. ಮದಿಗಿನ ನಾನಾದೆ ಪದವ ತೋರಿಸುದೇವ, ಮದಿಗಿನ ನಾನಾದೆ ಪದವ ತೋರಿಸುದೇವ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಪರಮಾತ್ಮ, ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ, ಗುರು ಬಾಂಧವರ ಶಿರಛೇದಿಸೆನ. ಅಲ್ಪ ಭೋಗವ ಬಯಸಿ ಮಾತಗಿ ನಾನಾದೆ, ಅಲ್ಪ ಭೋಗವ ಬಯಸಿ ಮಾತಗಿ ನಾನಾದೆ. ಸಬಲಗಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ, ಸೆಣಸಾಡೆನ, ಸೆಣಸಾಡೆನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆಯು, ಬೇಸಿಗೆ ಬೆಂದ ತಾವರಿಯಂತೆ ನನ್ನ ಮುಖವು ಬಾಡಿರುವುದು. ಕೈಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ, ವಾಕ್ಸ್ಫೂರ್ತಿ ಇಲ್ಲ. ಪರಮಾತ್ಮ, ಇವರೆಲ್ಲ ನನ್ನ ಬಂಧು ಬಾಂಧವರು. ಇವರುಗಳ ಮೇಲೆ ಬಾಣಗಳನ್ನು ತೊಡುವುದು ನನ್ನಿಂದ ಸಾಧ್ಯವಿಲ್ಲ. ವಾಸುದೇವ, ಈ ಗುರು ಹಿಂಸೆಗೆ ಕೈ ಹಾಕಲಾರೆ. ರಥವನ್ನು ಹಿಂದಿರುಗಿಸು ಮಿತ್ರ. ಪಾರ್ಥ, ಈ ವಿಶ್ವಮೋಸರದಲ್ಲಿ ಇಂಥ ಕಶ್ಮಲ ಭಾವವು ನಿನ್ನಲ್ಲಿ ಏಕೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರಿನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂದು ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ನೀನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತಿಳಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕರೆ ದೃಷ್ಟಿಸಿ ನೋಡು. ನನ್ನ ಪೂಜ್ಯ ಪಿತಾಮಹನು ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರುವು. ಇವರುಗಳ ಮೇಲೆ ಬಾಣಗಳನ್ನು ತೊಡುವುದೇ ಭಿಕ್ಷಾ ವೃತ್ತಿಯೇ ಯೋಗ್ಯವಾದ ಜೀವನ.
ನನಗೆ ಯುದ್ಧವು ಖಂಡಿತವಾಗಿ ಬೇಡ ವಾಸುದೇವ. ಪಾರ್ಥ, ಯಾರು ಯಾರನ್ನು ವಧಿಸುವುದು? ಹಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹೊರಹೋದ ಬಟ್ಟೆಯನ್ನು ಬಿಸುಟ್ಟು ಹೊಸ ಬಟ್ಟೆಯನ್ನು ಧರಿಸಿದಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ, ಅವಿನಾಶಯ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಮೊದಲ ಅವಸ್ಥೆಗಳು ಪ್ರಾಪ್ತವಾದಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾದವನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು, ನಾನು ಕೂಡ ಹಿಂದೆ ಅನೇಕ ಸಾರಿ ಜನಿಸಿದೆವು, ಮುಂದೆಯೂ ಜನಿಸುವೆವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಹದ ಎರಡು ಅಂತರಗಳು. ನೆನಪಿರಲು ಅರ್ಜುನ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಅಕೀರ್ತಿ ಬಾಜನೆ ನೆನೆಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವು. ಶತ್ರುಗಳು ಹೇಡಿ ಎಂದು ಅಳಿಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಈ ಮನೋಭಿಕಾರವನ್ನು ಬಿಟ್ಟು ಸ್ವಧರ್ಮ ಪಾಲನೆ ಮಾಡು. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ. ಸರ್ವರ ನಿಂದನಿಗೂ ಪಾತ್ರನು, ಸರ್ವರಿಂದ ವರ್ಜಿತನು. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಪರಮಾತ್ಮ, ಪಾರ್ಥ, ಇದರಲ್ಲಿ ಯುದ್ಧದ ಹೆಸರೆತ್ತಿದರೆ ನನ್ನ ಕೈಕಾಲುಗಳು ಕಂಪಿಸುತ್ತಿರುವುದು. ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಈಶ್ವರ ರೂಪವನ್ನು ಈಶ್ವರವನ್ನು ಆದರೂ ನಾನು ಪಾಪವಿದ್ದ ಯುದ್ಧೋನ್ಮುಖನಾಗಿರುವನು. ಹೇಳು ವಾಸುದೇವ, ಯುದ್ಧದ ಹೊರತಾಗಿ ಈ ಕ್ಷತ್ರಿಯನಿಗೆ ಮತ್ತಾವ ಧರ್ಮವೂ ಇಲ್ಲವೇ? ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಅಕೀರ್ತಿ ಬಾಜನೆ ನೆನೆಸುವೆ. ನಿನ್ನಂಥ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವು. ಶತ್ರುಗಳು ಹೇಡಿ ಎಂದು ಅಳಿಯುವರು, ಆತ್ಮೀಯರು ವಂಚಕನೆನ್ನಿಸುವರು. ಈ ಮನೋಭಿಕಾರವನ್ನು ಬಿಟ್ಟು ಸ್ವಧರ್ಮ ಪಾಲನೆ ಮಾಡು. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ. ಸರ್ವರಿಂದನಿಗೂ ಪಾತ್ರನು, ಸರ್ವರಿಂದ ವರ್ಜಿತನು. ಇದು ಯುದ್ಧದಲ್ಲಿ ನನ್ನ ಕರ್ಮವೇನು? ನನಗೊಂದು ದಾರಿಯನ್ನು ತೋರಿಸು ವಾಸುದೇವ. ಪಾರ್ಥ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಪಾರ್ಥ, ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎಂದೆನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಈ ದಿವ್ಯವಾಣಿಯಿಂದ ನನ್ನ ಪ್ರಸುಪ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಏ ಕರ್ಮಯೋಗಿನ್, ನಿನ್ನ ನಿರ್ದಿಷ್ಟವಾದ ಕರ್ಮವೇನು? ಪಾರ್ಥ, ನಾವಿಬ್ಬರು ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡಿದ್ವಿ. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾಯುತನು, ಹವ್ಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮಪತನವೋ ಅಧರ್ಮವ ಉದ್ಧಾರವಾಗೋದೋ ಆಗ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿದ್ದೆ. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಇವೇ ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ. ಅರ್ಜುನ, ಪರಮಾತ್ಮ, ನಾನು ಮಾಯಾರೂಪಿ ದರಿದ್ರೆನಿಸಿ ಸರ್ವ ಪ್ರಪಂಚವನ್ನೇ ದಾರುಣ ಮಾಡುವೆನು.
ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ಈ ವಿಶ್ವಜಗತ್ತನ್ನೇ ವ್ಯಾಪಿಸುವೆನು. ಮನೋಬದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭಾವ ಪ್ರಳಯಗಳಿಗೆ ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು ಸರ್ವಾಂತರಾಮಿಯಾದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿಸಮೂಹ ಪಣಿಸಲ್ಪಟ್ಟಂತೆ ಈ ವಿಶ್ವಜಗತ್ತು ನನ್ನಲ್ಲಿ ಕ್ರೋಧವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು. ಸೂರ್ಯಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿನ ಓಂಕಾರನು ನಾನು. ಮನುಷ್ಯರಲ್ಲಿನ ಪೌರುಷವು ನನ್ನದು. ಸಮಸ್ತ ಭೂತಗಳ ಆದಿಕಾರನು ನಾನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮವು, ಪರ್ವತಗಳಲ್ಲಿ ಮೇರವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವಾಗಿರೋ ಅರ್ಜುನ. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲಿ ಒಂದು ಅಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳೇ ನಡೆಯುವ ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ಪರಮಾತ್ಮ. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿ ದರ್ಶನವನ್ನು ಮಾಡು. ಕರಾಳ ಕಾಳ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನು ಒಂದೇ ಬಾರಿಗೆ ಅಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗಿರು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸುವೆ. ಎಂತಹ ಭಯಾನಕ ರೂಪ ಇದು. ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸುನೆ ರಾಧಾರಮಣ, ಮುಕ್ತಿಯ ಕರುಣಿಸುನೆ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಬಿಸಿ ಕರಗಳ ಬೇಡುವೆ ದೇವ, ಜೋಡಿಸಿ ಕರಗಳ ಬೇಡುವೆ ದೇವ, ಮಾಡು ಕೃಪೆಯನು ಪಾಮರನೆಲ್ಲೊಳು, ಮಾಡು ಕೃಪೆಯನು ಪಾಮರನೆಲ್ಲೊಳು, ಕಾದ ಜಯ ಸಹಿಸೆನು, ಭೀಕರ ರೂಪದ ಬೇಗೆಯ ಸಹಿಸೆನು, ಶರಣರ ಪೊರೆಯೋ ಜೀವನ ನಿಧಿಯೇ, ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸುನೆ ರಾಧಾರಮಣ, ಮುಕ್ತಿಯ ಕರುಣಿಸುನೆ ಕರುಣಿಸುನೆ ಕರುಣಿಸುನೆ. ಎಂತಹ ಭಯಾನಕ ರೂಪವಿದು. ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು. ಕರುಣಾಮಯನೇ, ನಿನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ತೋರಿಸುವ ವಾಸುದೇವ. ಭಯವನ್ನು ಬಿಡು ಪ್ರಾಣಸಕ. ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿ ದರ್ಶನವನ್ನು ಮಾಡು. ಸಾಗರ ಮಧ್ಯೆ ಪ್ರಶಾಂತವಾದ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವಿಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರ ರಕ್ತಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ಕರ್ಣಬದ್ಧನಾಗಿ ನಿಂತಿರುವೆನು. ತೆಗೆದುಕೋ ಧನುರ್ಬಾಣಗಳನ್ನು, ಮಳಗಿಸು ರಣಬೇರಿಯನ್ನು. ವಸಂತ ಮಾಸದ ರಾಗಮನದೊಳು ಮೂಡಿ
ಸ್ವಾಮಿ ಕಣ್ಣ. ಪ್ರಿಯಾ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ. ನಲ್ಲನು ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ನಲ್ಲನು ನಿನ್ನ ನೋಡುತ್ತಾ ಪ್ರೀತಿಯ ಮಾತಾಡುತ್ತಾ ಸೇರಿಯ ಸುಖ ನೀಡುತ್ತಾ ಸ್ವಾಗತ ಸುಸ್ವಾಗತ ಸ್ವಾಗತ ಪ್ರಿಯಾ, ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಈ ದಿನ ಅದು ಲಭಿಸಿತು ದೇವ. ಪ್ರೇಯಸಿ, ಸ್ವಾಮಿ ದೇವರ ದರ್ಶನ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಏನನ್ನು ಸಿದ್ಧಪಡಿಸಿ ಹೇಳುತ್ತರ? ಈ ನನ್ನ ಸರ್ವಸ್ವವನ್ನು ನಿಮಗೆ ನೀಡಿರುವಾಗ ಇನ್ನು ನನ್ನದಾಗಿ ನೀಡಲು ಏನು ಉಳಿದಿದೆ? ಅದು ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಆಗಿದೆ. ಪುನಃ ಕೊಡುವ ಅಗತ್ಯವಾದರೂ ಏನು? ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಏತಕ್ಕೆ ನನ್ನೊಲವಿನ ಅಂದರೆ ಏತಕ್ಕೆ ಈತರೆ ನನ್ನೊಲವಿನ ಅತ್ತರೆ ಒಲವಿನಲಿ ನನ್ನೊಲವಿನಲಿ ಮನವು ಕಾಡಿದೆ ಒಲವಿನಲಿ ಒಲವಿನಲಿ ಮನವು ಕಾಡಿದೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಕಾಮನ ಬಿಲ್ಲನು ಆಸುವೆನಲ್ಲ ನಿನ್ನೆ ಆದಿಗೆ, ಪ್ರೇಮದ ಗೆಳತಿ ಹೃದಯವ ಅರ್ಪಿ ಪೂಜೆಯ ಮಾಡುವೆ. ಕಾಮನ ಬಿಲ್ಲನು ಆಸುವೆನಲ್ಲ ನಿನ್ನೆ ಆದಿಗೆ, ಪ್ರೇಮದ ಗೆಳತಿ ಹೃದಯವ ಅರ್ಪಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ ಒಲವಿನ ತಾರೆಯೇ, ಅಂತರಂಗ ಸಖಿಯೇ ಒಲವಿನ ತಾರೆಯೇ, ಕಾಯಿಸದೆ ನೋಯಿಸದೆ ಪಾರೆ ಸನಿಯಗೆ
ಪ್ರಿಯಾ, ಪ್ರೇಯಸಿ, ನಾನು ಅದನ್ನು ಬಲ್ಲೆನು. ಆದರೆ ಪ್ರೇಯಸಿ, ನಾನು ಬಲ್ಲೆನು. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಹೃದಯದ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆನ್ನು ಬಯಕೆ ಉತ್ತರ. ವಸಂತದ ಬಳ್ಳಿಯು ದಿನ ದಿನ ಹೊಸ ಹೊಸ ಗಾನದಿಂದ ಕ್ರಾಂತಿಯನ್ನು ನಿಲ್ಲಿಸು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನ ದಿನ ಹೊಸ ಹೊಸ ಕ್ರಾಂತಿಯನ್ನು ಜಗತ್ತಿಗೆ ಬೆಳೆಸು. ಈ ದಿನದ ಆನಂದವು ನಾಳಿನ ದುಃಖದ ವಿಜಯ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಯಸಿ, ಪ್ರಿಯಾ, ಪ್ರೇಮದ ವಿಚಾರವೂ ಹಾಗೆ. ಹೇಗೆ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಲ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವಿ. ಹೃದಯೇಶ್ವರಿ, ಹೃದಯೇಶ್ವರ, ನಿನ್ನೆಯ ದಿನ ನಾವು ತೀವ್ರ ಶೋಕದಿಂದ ದಗ್ಧಿತರಾಗಿರು. ಪುನಃ ಈ ಆನಂದ ಸುಪ್ರಭಾತದಲ್ಲಿ ಮತ್ತೊಮ್ಮೆ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬ ಬಯಕೆ ಉತ್ತರ. ಹೃದಯಾದಿ ದೇವನೇ, ದೇವರೇ ಪೂಜೆಯನ್ನು ಬಯಸಿದಾಗ ಈ ಭಕ್ತರು ನಿರಾಕರಿಸುವಳಿ. ನಿಜವಾಗಿಯೂ ಎಷ್ಟೇ ಆದರೂ ಪ್ರೇಮದ ವಿಚಾರದಲ್ಲಿ ನೀನು ಪಂಡಿತರು. ಬನ್ನಿ, ಈ ಪೀಠದಲ್ಲಿ ಕುಳಿತು ನಾನೇ ಪ್ರೀತಿಯಿಂದ ಆಯ್ದು ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಈ ಭಕ್ತಳಲ್ಲಿ ಪ್ರಸನ್ನನಾಗು ದೇವ. ಮನಸ್ಸೋತೆನು ನಲ್ಲ ನಿನಗೆ ಬಿಡು ಮೌನ ಬಾ. ಸ್ವಾಮಿ, ಮನಸ್ಸೋತೆನು ನೆಲ್ಲ ನಿನಗೆ ಬಿಡು ಮೌನ ಮೌನ ಬಯಸಿ, ಬಿಡು ಮೌನ ಮೌನ ಕಾದಿದೆ ಮನಸ್ಸೋತೆನು. ಮಡಿಯದ ಬಿಡು ನಲ್ಲ ನಿನಗಾಗಿ ಕಾದಿಯ ಗುಣವು. ಸ್ವಾಮಿ, ಯಾರು ಮಡಿಯದ ಬಿಡು ನಲ್ಲ ನಿನಗಾಗಿ ಕಾದಿಯ ಕೈಯು. ಬಿಡು ಮೌನವೇ ತನಿ ಬಂದೀಗ. ಸ್ವಾಮಿ, ಹೊಸ ಲೋಕವತ ನಾನೀಗ. ಪ್ರಿಯ, ಪ್ರೇಯಸಿ, ಬಾಂಬೇಗ. ಸ್ವಾಮಿ, ಮನಸ್ಸೋತೆನು ನಲ್ಲ ನಿನಗೆ ಬಿಡು ಮೌನ ಮೌನ ಬಯಸಿ, ಬಿಡು ಮೌನ ಮೌನ ಸೋತೆನು ಮನಸ್ಸೋತೆನು. ಸರ ಸ್ವಾಮಿ, ಮಂದಾರ ಹೂವೆ ಬಾ, ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ನಿನ್ನ ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆಯು, ನೀಲಗಳು ಬನವು.
ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ತುಂಬಿಗಳು ನಗಲು ಶೃಂಗಾರ ರಾಣಿ ನಿನ್ನ ಅಂದವಳು ಎಣಿದ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವಳು ಎಣಿದ ಚೆನ್ನ ಆಲಂಗಿಸಿ ಪ್ರೀತಿಸಿ ಹೃದಯ ರಾಣಿ ಆಲಿಂಗಿಸಿ ಪ್ರೀತಿಸಿ ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಕಾಯಿನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನಿನ್ನಂತರಂಗವಾ ನಾ ಎಲ್ಲ ಬಲ್ಲೆನೋ ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವಾ ನಾ ಎಲ್ಲ ಬಲ್ಲೆನೋ ನಿಜ ಹೇಳು ದೇವಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮ ದೊರಸಿ ತೋಳಿಂದ ನಿನ್ನನ್ನು ಬಳಸಿ ಬಾಯನ್ನ ಪ್ರೇಮ ದೊರಸಿ ತೋಳಿಂದ ನಿನ್ನನ್ನು ಬಳಸಿ ಆಲಂಗಿಸಿ ಪ್ರೀತಿಸಿ ಹೃದಯ ರಾಣಿ ಆಲಂಗಿಸಿ ಪ್ರೀತಿಸಿ ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮ ರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ರೇಸೆ ಸ್ವಾಮಿ, ದೇವರು ಪ್ರಸನ್ನನಾಗಿ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿದ್ರು ಬಾ ಕುಳಿತುಕೋ ಉತ್ತರ ಇದೇನಿದು ಇಂತಹ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೆ? ರೇಸಿ ಪ್ರಿಯಾ, ಇಂದು ವಿಧಿಷ್ಠ ರಾಜೇಂದ್ರನ ಅನುಮತಿ ಪಡೆದಿ ಆ ದ್ರೋಣ ಚಕ್ರ ಇವನು ಬೆಳೆಸಿ ನೋಡ್ತೀನಿ ನನ್ನ ತಡೆಬೇಡ ನಗುಮುಖದಿಂದ ಕಳಿಸಿಕೊಡು ಉತ್ತರ ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ಕೂಡ ಸಂಗಡ ಕರೆದುಕೊಂಡು ಹೋಗಿ. ಅಂದ ಮಾವನವರು ಬಲರಾಮರೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ಕೂಡ ನಿಮಗೆ ಸಹಾಯಕಳಾಗುವೆನು. ಪ್ರೇಯಸಿ ಅಂದು ತಾಯಿ ಉಪಾಯ ಇಲ್ಲದೆ ಅಸ್ತ್ರದಾನ ಮಾಡಬೇಕಾಯಿತು. ಯುದ್ಧರಂಗು ಸ್ತ್ರೀಯರಿಗೆ ಉಚಿತವಾದ ಕಾರ್ಯವಲ್ಲ. ಸ್ವಾಮಿ, ಇದೇನಿದು? ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿರುವುದು? ಪ್ರೇಯಸಿ. ಇದನ್ನೊಂದು ಬಾರಿ ಎದೇರಿಸಿ ನೋಡಲೆ. ಪ್ರೇಯಸಿ ತರ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರುತಂದು ಅವುಗಳನ್ನು ಎದೆಯೇರಿಸು. ಮನ್ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು ಉತ್ತರ. ಅಬ್ಬಬ್ಬಬ್ಬಬ್ಬಾ, ಒಂದ್ ದಿವಸದಲ್ಲಿ ಎಷ್ಟೊಂದು ಪ್ರೇಮ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈಮನವೂ ಒಂದಾಗಿದೆ. ಮೈಮನವೂ ಒಂದಾಗಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈಮನವೂ ಒಂದಾಗಿದೆ.
ಪ್ರಿಯತಮ್ಮ. ಸೇರೋಣ ಬಾರೆ ತರ ಸೇರೋಣ ಬಾರೆ ಮಧುಮಂಚಕಿ ತರ ಸ್ವಾಮಿ. ಸೇರೋಣ ಬಾರೆ ಆಹಾ. ಮಧುಮಂಚಕಿ ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈಮನವು ಒಂದಾಗಿದೆ ನಿನ್ನಂದವನ್ನೇ ನಾನೋಡುತ್ತಿರುವೆ ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಕ್ಷಣವೊಂದು ಯುಗವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈಮನವು ಒಂದಾಗಿದೆ ಮೈಮನವು ಒಂದಾಗಿದೆ ಒಂದಾಗಿದೆ ಪ್ರಿಯ, ಮಾತನಾಡಬಾರದು. ಏನೋ ಆಡಬಾರದೆ. ನಗುತ್ತಲೇ ಇರಿ ಸ್ವಾಮಿ, ನೋಡುತ್ತಿರುವೆನು. ಇದು ಉತ್ತರ ಇದು ಉಪವಾಸದ ಸಮಯವಲ್ಲ. ಘೋರ ಯುದ್ಧವು ಬಂದು ಒದಗಿರುವುದು. ಈಗಲೂ ನೀನು ನಗುತ್ತಿದೆಯಲ್ಲ ಉತ್ತರ ಅಥವಾ ಪ್ರಪಂಚ ಸೃಷ್ಟಿಕರ್ತರಿಬ್ಬರೆಂದು ತೋರುತ್ತಿರೋದು. ಗಾನಿಮೆಯಾದ ಹಾಸ್ಯಮಯಾದ ಈ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದವೇ ಬೇರೆ. ಹಾಸ್ಯಪ್ರಿಯಾದ ಜ್ಞಾನಶೀಲೆಯಾದ ಈ ಚೆಲುವಿನ ತಾರೆಯನ್ನು ನಿರ್ಮಿಸಿದ ವಿಧಿಯೇ ಬೇರೆ. ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಪ್ರಾಣೇಶ್ವರ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಾದ ಗಾನಶೀಲೆಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಇನ್ನು ಮುಂದೆ ವೀರಾಂಗನೆಯಾದ ವೀರಪತ್ನಿಯಾದ ಇನ್ನೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನಾ ಧರ್ಮವನ್ನು ಪಾಲನೆ ಮಾಡಿ. ಕಣ್ಮಣಿಯೇ ಕಣ್ಮಣಿಯೇ
ಸಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ನೀ ನನಗೆ ಸತಿಯಾದವಳೆ ನಿಜ ಸುಖವನ್ನು ತಂದವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಬಾಬಾರೇ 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 ಬಾರೇ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಲೋಕ ಸುಂದರಿಯೇ ಗಮ ಗಮ ಗಮಿಸೋ ಗಮಕಗಳೇ ನಲ್ಲೇ ನೀ ನಡೆಯೊಳಗೆ ಗಮ ಗಮ ಗಮಿಸೋ ಗಮಕಗಳೇ ನಲ್ಲೇ ನೀ ನಡೆಯೊಳಗೆ ಹರಿದ ಶಿಥಿಲಯ ಪ್ರಾಸಗಳೇ ನಲ್ಲೇ ನಿನ್ನೆ ಮಾತೊಳಗೆ ಹರಿದ ಶಿಥಿಲಯ ಪ್ರಾಸಗಳೇ ನಲ್ಲೇ ನಿನ್ನೆ ಮಾತೊಳಗೆ ಬಾಬಾರೇ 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 ಬಾರೇ ನನ್ನವಳೆ ಸ್ವಾಮಿ ಪ್ರಿಯತಮೆ ಪ್ರಿಯತಮ ಕೋಪವೇ ಇಲ್ಲ ಸ್ವಾಮಿ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಲೋಕ ಸುಂದರಿಯೇ ಲೋಕ ಸುಂದರಿಯೇ ಹಾಗಾದರೆ ನನ್ನನ್ನು ಸಂತೋಷ ಸ್ಥಳಕ್ಕೆ ಕಳಿಸ್ಕೊಡಿ ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲ ಉತ್ತರ ದುಃಖಿಸುವುದಿಲ್ಲ ಸ್ವಾಮಿ ಅಥವಾ ಪ್ರಚನ್ನ ದಾನದಂತೆ ಮನಸ್ಸಿನಲ್ಲಿಯೇ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾಗದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳುವಳೆ. ಹೋಗು ತರುಣವೀರ, ಯುದ್ಧದಲ್ಲಿ ನೀನು ನಿರತನಾಗು. ಉತ್ತರೆ ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸುವಳು. ಪ್ರೇಸಿ ಅನುರಾ ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನ ಸರೆ ಎಂದೆಂದೂ ಅಂಕಿತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಸುರಗೊಂಬೆ ನಿನ್ನ ಸವಿ ಮಾತೆ ಚೆನ್ನ, ಆ ಮಾತಿಗೆ ಮನಸೋತೆ. ಸುರಗೊಂಬೆ ನಿನ್ನ ಸವಿ ಮಾತೆ ಚೆನ್ನ, ಆ ಮಾತಿಗೆ ಮನಸೋತೆ. ನಿನ್ನಂದ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ನಿನ್ನಂದ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ಯೌವನದ ಸುಳಿಯೊಳಗೆ ಅರಳಿದ ಸುಮಬಾಳೆ. ಯೌವನದ ಸುಳಿಯೊಳಗೆ ಅರಳಿದ ಸುಮಬಾಳೆ. ಈ ಸುಂದರಿಗೆ ನನ್ನ ಕಿನ್ನರಿಗೆ ನನ್ನೊಲವಿನ ಹೂಮಾಲೆ. ಪ್ರೇಸಿ ಸ್ವಾಮಿ ಪ್ರಿಯತಮೆ, ನನ್ನ ಒಲವಿನ ತರ ಪ್ರಾಣೇಶ್ವರ ನನ್ನೊಲವಿನ ಹೂಮಾಲೆ.
ನನ್ನೊಲವಿನ ಕವಿತೆ ಇದು ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ ಲಲಲಾ ಲಲಾ ಲಲಾ ಲಲಲಾ ಲಾ ಲಲಾ. ನಾನು ನೋಡುತ್ತಿರುತ್ತೇನೆ. ಪ್ರಿಯಾ ಬಾರ ಬಾರ ಪ್ರಿಯತಮ. ಬಾರ ಪ್ರಿಯ. ಬಾರ ಪ್ರಿಯತಮ. ಬಾರ ಪ್ರಿಯತಮ. ಪ್ರಿಯತಮ ಸಖಬಾರ ಪ್ರಿಯತಮ ಚಂದರ ಚೆಲ್ವ ಕಣ್ಣಾಸೆ ಚಂದರ ಚೆಲ್ವ ಕಣ್ಣಾಸೆ ಬಿರದ ಮನಕೋ ನಾನೇನು ಮರೆಯಾಗಲಿ ನಾನೇನು ಸುರಲಿಲೆಯಾಡಿದ ವಿನೋದ ವಿನೋದ ಮನಕೋ ತರ ನಾನು ನೋಡುತ್ತಿರುವುದು ಏನೇನು ಈಶ್ವರ ಸಣ್ಣ ಸುತ್ತಲಲ್ಲಿ ಶಿರೀಷ ಮಾರ್ಗ ಯುವ ಸಂಸಾರ ದುಃಖದಲ್ಲಿ ಆನಂದ ಕೇಳಿ ಧನ್ಯ ಉತ್ತರ ಆರ್ಯವರ್ತದಲ್ಲಿ ನೀನು ನಾರಿ ರತ್ನಳು. ನೀನು ಕ್ಷತ್ರಿಯ ರತ್ನ ಸ್ವಾಮಿ. ಯುದ್ಧವು ನಿಮ್ಮ ಕೀರ್ತಿ, ಗೌರವ, ಸಂಪತ್ತು. ಪ್ರೇಯಸಿ ವರವಾದ ಏನೇ ವರವಾದ ಏನೇ ವಧುವಾದ ಏನೇ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ವರವಾದ ಏನೇ ವಧುವಾದ ಏನೇ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಮನಮಂಜರಿ ಮನಮಂಜರಿ ರಾಜಕುಮಾರಿ ವರವಾದ ಏನೇ ವಧುವಾದ ಏನೇ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ.
ನಡುವು ಹೂಬಳ್ಳಿಯ ತೋಟವೇನೆ, ನಿನ್ನ ನಡೆಯುವುದಿಲ್ಲ ನಾ ಪೀಠವೇನೆ. ನಿನ್ನ ನಡೆಯುವುದಿಲ್ಲ ನಾ ಪೀಠವೇನೆ. ಸಾರಂಗಕ್ಕೆ ನೋಟ ಸಾಲ ಕೊಟ್ಟೆಯೇನೆ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಕಡಲು ಈ ನಿನ್ನ ನೀಲ ಜಡೆ ಕಾಮನ ಬಿಲ್ಲು, ಈ ನಿನ್ನ ಒಡಲೆ ಅನುರಾಗದ ಕಡಲು. ಇದು ದೈವ ತಂದ ವರವೋ ಪೂಜೆಯ ಬಲವೋ, ದೈವ ತಂದ ವರವೋ ಪೂಜೆಯ ಬಲವೋ. ನನ್ನವಳಾದೆ ನನ್ನಲ್ಲಿ ನೂರಾರು ಆಸೆ ತಂದೆ, ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ. ಸುರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ, ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ, ಮನಮಂದರಿ ಮನಮಂದರಿ ರಾಜಕುಮಾರಿ. ವರವಾದೆಯೇನೆ ವಧುವಾದೆಯೇನೆ, ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ. ಪ್ರೇಸಿ ಪ್ರಿಯಾ, ಇದ್ದರಂಗೆ ಭೂಷಣನಾಗಿ ಆಗಲಿ ನನ್ನ ಪ್ರೇಮದ ಪೂಜಾರಿ.
ಧರ್ಮರಾಯ ಮಹಾಪ್ರಭುಗಳಿಗೆ ಧರ್ಮರಾಯ ಮಹಾಪ್ರಭುಗಳಿಗೆ ಧರ್ಮರಾಯ ಮಹಾಪ್ರಭುಗಳಿಗೆ ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ ಮಂಗಳವರ ಗುಣ ಶ್ರೀಲೋಲ ಜಯ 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 ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರಿ ಜಯ ಮಂಗಳದಾಯಕ ಹರಿಯೇ ಜೈ ಇಂದಿರಾರಮಣ ಗೋವಿಂದ ಅಗ್ನಿಬನ್ನರಾಯ ಸ್ವಾಮಿಯ ಪಾದಾರವೇಗತಿ ಗೋವಿಂದ ಆಲ್ಕಲಮನ ಪಾದಾರವೇಗತಿ ಗೋವಿಂದ ಜಯ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹದೇವ.